ಈ ಒಂದು ಸ್ಪೆಷಾಲಿಟಿ ಏನಂದ್ರೆ ಇಲ್ಲಿ ನಮ್ಮ ಕತ್ರುಗುಪ್ಪೆಯಲ್ಲಿ ಯಾರೆಲ್ಲ ಸೆಲೆಬ್ರಿಟೀಸ್ ಇದಾರೆ ಅವ್ರ ಮನೆಗೂ ಕೂಡ ಇಲ್ಲಿಂದ ಸ್ಟಾರ್ಟ್ ಹೋಗುತ್ತೆ. ಅವ್ರು ಯಾರ್ಯಾರು ಅಂತ ಅವ್ರನ್ನೇ ಕೇಳೋಣ. ಲೋಕೇಶ್ ಅವ್ರ ತಂದೆ. ತಂದೆ ಸುಜನ್ ಲೋಕೇಶ್ ಅವರು ಸ್ಕೂಪೇಂದ್ರ ಅವ್ರ ಮನೆಯಿಂದ ಪಾರ್ಸಲ್ ಟೀಮ್ ಏನಿದೆ ಅವರು ಬರ್ತಾ ಇರ್ತಾರೆ. ಪವನ್ ಮತ್ತೆ ಅವರು ಕುರಿ ಪ್ರತಾಪ್, ಎಕ್ಸ್ಕ್ಯೂಸ್ ಮೀ ಹೀರೋ ಸುನಿಲ್ ರಾವ್ ಅವ್ರ ಲೈವ್ ಆಗಿ ಅವ್ರ ಸಿಸ್ಟರ್ ಜೊತೆ ವಾಕ್ ಬರ್. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕಿಶನ್ ಫ್ರಮ್ ಡಿ ಎಸ್ ಬ್ಲಾಗ್ ಕನ್ನಡ. ಸೊ ಇವಾಗ ನಾವು ಫುಡ್ ಬ್ಲಾಗ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ಈ ಒಂದು ನಾನು ಮಾಡ್ತಾರೆ ಫುಡ್ ಬ್ಲಾಗ್ ಬಂದುಬಿಟ್ಟು ಅರೌಂಡ್ 20 ಇಯರ್ಸಿಂದ ಈ ಒಂದು ನಡ್ಸ್ಕೊಂಡು ಬರ್ತಾ ಇದ್ದಾರೆ ಈ ಒಂದು ಚಾಟ್ಸ್ ಅಂಗಡಿ. ಇಲ್ಲಿ ಬರೀ ಚಾಟ್ಸ್ ಅಷ್ಟೇ ಅಲ್ಲ, ನಿಮ್ಗೆ ತೋರಿಸ್ತೀನಿ ಬೇರೆ ಬೇರೆ ಎಕ್ಸ್ಟ್ರಾ ಒಂದು ಐಟಮ್ಸ್ ಕೂಡ ಇಟ್ಕೊಂಡಿದ್ದಾರೆ. ಹಾಗೆ ಈ ಶಾಪ್ ಬಗ್ಗೆ ಏನು ಸ್ಪೆಷಾಲಿಟಿ ಅಂದರೆ ಇದು ಕತ್ರುಗುಪ್ಪೆ ಮೇನ್ ರೋಡಲ್ಲಿದೆ. ಅರೌಂಡ್ 20 ಇಯರ್ಸ್ ಬ್ಯಾಕಿಂದ ಸೇಮ್ ಒಂದೇ ಸ್ಪಾಟಲ್ಲಿದೆ, ಎಲ್ಲೂ ಚೇಂಜ್ ಓವರ್ ಆಗಿಲ್ಲ. ಸೊ ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಸೊ ನಮ್ಮ ಜೊತೆಗೆ ಬಸವಣ್ಣ ಅವರು ಇದ್ದಾರೆ, ಇದೆಲ್ಲ ಕಂಪ್ಲೀಟ್ ಹ್ಯಾಂಡ್ ಓವರ್ ಯಜಮಾನ ಇವರೇ. ಸೊ ಬನ್ನಿ ಇವ್ರನ್ನ ಮಾತಾಡ್ಸೋಣ. ಹಲೋ ನಮಸ್ಕಾರ ಸರ್. ನಮಸ್ಕಾರ ಸರ್. ನಿಮ್ಮ ಹೆಸರು ಹೇಳಿ? ಬಸವಣ್ಣ ಅಂತ. ಇದ್ರ ಬಗ್ಗೆ ಎಲ್ಲ ಹೇಳಿ ಸ್ವಲ್ಪ ದೂರಂಗ್ ಮಾತಾಡ್ತೀನಿ. ನಾನು ಇಲ್ಲಿ ಬಂದು 20 ವರ್ಷ ಆಯಿತು. ಓಕೆ. ನಾನು ಫಸ್ಟ್ ಎಲ್ಲ ಗಾಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೆ. ಓಕೆ. ಅಂಗಡಿ ಮಾಡಿ 5 ವರ್ಷ ಆಯಿತು. ನನ್ನ ಇದು ಇಲ್ಲಿ ಬಂದದ್ದು 1999 ನಾನು ಅಂಗಡಿ ಸ್ಟಾರ್ಟ್ ಮಾಡಿದ್ದು. ಆವಾಗಿಂದನೂ ಒಂದೇ ಕಡೆ ವ್ಯಾಪಾರ ಮಾಡ್ತಾ ಇದ್ದೀನಿ. ತುಂಬ ಕಸ್ಟಮರ್ ಇದ್ದಾರೆ, ರೆಗ್ಯುಲರ್ ಕಸ್ಟಮರ್ ಇದ್ದಾರೆ, ಹೊಸ ಹೊಸ ಕಸ್ಟಮರ್ ಬರ್ತಾ ಇದ್ದಾರೆ, ಚೇಂಜ್ ಆಗ್ತಾ ಇದೆ. ಹಾಗೆ ಇನ್ನೊಂದು ಬೈಕ್ಸ್ ಇಲ್ಲಿ ಈ ಒಂದು ಸ್ಪೆಷಾಲಿಟಿ ಏನಂದರೆ ಇಲ್ಲಿ ನಮ್ಮ ಕತ್ರುಗುಪ್ಪೆಯಲ್ಲಿ ಯಾರೆಲ್ಲ ಸೆಲೆಬ್ರಿಟೀಸ್ ಇದ್ದಾರೆ ಅವ್ರ ಮನೆಗೂ ಕೂಡ ಇಲ್ಲಿಂದ ಚಾಟ್ಸ್ ಹೋಗುತ್ತೆ. ಅವ್ರು ಯಾರ್ಯಾರು ಅಂತ ಅವ್ರನ್ನೇ ಕೇಳೋಣ. ಸರ್, ಯಾರ್ಯಾರು ಮನೆಗೆ ನೀವು ಕಳಿಸ್ಕೊಡ್ತೀರಾ ಒಂದು ಚಾಟ್ಸ್? ಮೇನಾಗಿ ಹೇಳಬೇಕು ಅಂತಂದರೆ ಫಸ್ಟು ಇಲ್ಲಿ ಸೆಲೆಬ್ರಿಟಿ ಅಂತ ಬರ್ತಾ ಇದ್ದಿದ್ದು ಲೋಕೇಶ್ ಅವರು. ಲೋಕೇಶ್ ಅವ್ರ ತಂದೆ. ತಂದೆ ಸುಜನ್ ಲೋಕೇಶ್ ಅವ್ರ ತಂದೆ ಬರ್ತಾ ಇದ್ರು. ಬಂತು ಅಂತಂದರೆ ಕಾರ್ನ ಸೈಡ್ಗೆ ಹಾಕ್ಬಿಟ್ಟು ಅವ್ರ ಡ್ರೈವರ್ಗೆ ಹೇಳ್ತು ಅಂದರೆ ಏನು ಬೇಕು ಅಂತ ಹೋಗಿ ಕೇಳಿದ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಿದ್ದು ಚುರ್ಮುರಿ ಅಂತ, ಮೈಸೂರು ಸ್ಟೈಲ್ ಚುರ್ಮುರಿ ಅಂತ ತುಂಬ ಇಷ್ಟಪಟ್ಟು ತಿಂತಾ ಇದ್ರು. ಅವರು ಇರೋವರೆಗೂ ಬರ್ತಾ ಇದ್ರು, ಅಂದರೆ 2000-2001 ಬರ್ತಾ ಇದ್ರು. ಅದಾದಮೇಲೆ ಇವಾಗ ಸ್ಟಾರ್ ಸ್ಕೂಪೇಂದ್ರ ಅವ್ರ ಮನೆಯಿಂದ ಪಾರ್ಸಲ್ಗೆ ಆರ್ಡ್ರ್ ಬರುತ್ತೆ. ಪಾರ್ಸಲ್ ತಗೊಂಡು ಬಿಗ್ ಬಜಾರ್ ಹಿಂದ್ಗಡೆ ಇರೋದ್ರಿಂದ ಅವ್ರ ಮನೆಗೆ ಪಾರ್ಸಲ್ ಎಲ್ಲ ಆರ್ಡ್ರ್ ಬರ್ತಾ ಇದೆ. ಅವ್ರು ತಗೊಂಡು ಹೋಗ್ತಾ ಇದ್ರು, ಇವಾಗ ಅವ್ರು ಬಿಜಿ ಇರೋದ್ರಿಂದ ಚೇಂಜ್ ಆಗ್ತಾ ಇದೆ. ಆಮೇಲೆ ಸುಜನ್ ಲೋಕೇಶ್ ಅವರು ಮಜಾರ್ಟೆಕಿಸ್ ಟೀಮ್ ಏನಿದೆ ಅವರು ಬರ್ತಾ ಇರ್ತಾರೆ. ಪವನ್ ಮತ್ತೆ ಅವರು ಕುರಿ ಪ್ರತಾಪ್ ಅವರು ಒಂದು 2 ಸತಿ ಬಂದು ಹೋಗಿದ್ದಾರೆ. ಆಮೇಲೆ ಎಕ್ಸ್ಕ್ಯೂಸ್ ಮೀ ಹೀರೋ ಸುನಿಲ್ ರಾವ್ ಅವ್ರು ಲೈವ್ ಆಗಿ ಅವ್ರ ಸಿಸ್ಟರ್ ಜೊತೆ ವಾಕ್ ಬರೋರು ಅವಾಗ ಇಲ್ಲೇ ಇತ್ತು ಮನೆ, ರೆಗ್ಯುಲರ್ ಆಗಿ ಬರೋರು ಅವಾಗ. ಆಮೇಲೆ ಇದಲ್ಲದೆ ಕೆ ಕಲ್ಯಾಣ್ ಸರ್ ಒಂದು ಅವಾಗ ಬರ್ತಾನೆ ಇರ್ತಾರೆ. ಹೌದು, ಕೆ ಕಲ್ಯಾಣ್ ಅವರು ಬರ್ತಾ ಇರ್ತಾರೆ. ಬಂದರೆ ಕೂತ್ಕೊಂಡು ತಿನ್ಕೊಂಡು ಸುಮಾರು ಹೊತ್ತೆಲ್ಲ ಮಾತಾಡಿಸ್ಕೊಂಡು ಇದ್ದು ಹೋಗ್ತಾರೆ. ಅವರು ರೆಗ್ಯುಲರ್ ಆಗಿ ಬರ್ತಾ ಇದ್ದಾರೆ. ಇಷ್ಟು ಜನ ಇಷ್ಟು ಎಕ್ಸ್ಪೀರಿಯನ್ಸ್ ಇರೋ ಒಂದು ನಮ್ಮ ಅಂಕಲ್ ಇವಾಗ ನಮಗೆ ಏನು ಮಾಡಿಕೊಡ್ತಾ ಇದ್ದಾರೆ ಅಂತ ನೋಡೋಣ. ಸೊ ನಮ್ಗೆ ಏನು ಮಾಡಿಕೊಡ್ತಾ ಇದ್ದೀರಿ? ಯಾವುದಾದ್ರು ಒಂದು 4 ಐಟಮ್ ನೀವು ಇಲ್ಲಿ ಜಾಸ್ತಿ ಇದಿದೆ, ಟಿಕಿಪುರಿ ಇದೆ. ನಿಮ್ಮಲ್ಲಿ ಯಾವುದು ಜಾಸ್ತಿ ತುಂಬ ರನ್ನಿಂಗ್ ಇದೆ ಅದನ್ನ ಮಾಡ್ಕೊಡಿ, ನಾನು ಅದನ್ನ ವ್ಯೂವರ್ಸ್ಗೆ ಹೇಳ್ತೀನಿ. ನನ್ನ ಹತ್ರ ಸುಮಾರು 20 ಐಟಮ್ ಇದೆ. ಓಕೆ. ಇಲ್ಲಿ ಕಸ್ಟಮರ್ ಬಂದವರು ಒಬ್ಬೊಬ್ರು ಒಂದೊಂಥರ ಇಷ್ಟಪಡ್ತಾರೆ, ಅವರು ಟೇಸ್ಟ್ ಅನುಸಾರವಾಗಿ ನಾವು ಹಾಕೊಡ್ತಾ ಹೋಗ್ತೀವಿ. ನಾನು 20 ಐಟಮ್ ತಿನ್ನಕ್ಕಾಗಲ್ಲ, ಸೊ ಹಂಗಾಗಿ ಯಾವ್ದಾದ್ರು ಒಂದು 4 ತಿನ್ಬಲ್ಲೆ ಒಂಚೂರು ಟೇಸ್ಟ್ ಅದಕ್ಕೋಸ್ಕರ. ಅಂದ್ರೆ ನಿಮ್ಮ ಅಭಿರುಚಿ ಏನಿದೆ, ನೀವು ಯಾವ ರೀತಿ ಕೇಳ್ತೀರಾ, ನೀವು ಯಾವ್ದನ್ನ ಇಷ್ಟಪಡ್ತೀರಾ ಅದನ್ನ ನಾನು ಹಾಕೊಡ್ತೀನಿ. ಯಾವ್ದು ತಗೊಳ್ಳೋಣ? ತಲೆ ಕೆಟ್ಟೋಗ್ಬಿಟ್ಟಿದೆ. ಬೇಲ್ಪುರಿ ಕೊಡಿ. ಬೇಲ್ಪುರಿನಾ? ಆಮೇಲೆ ಟಿಕ್ಕಿಪುರಿ ಕೊಡಿ. ಓಕೆ ಸರ್. ಮೊಳಕೆ ಕಾಳಿದೆ, ಕೊಡ್ಬೇಳೆ ಮಿಕ್ಸ್ ಇದೆ, ಸ್ಪೆಷಲ್ ಕೊಡ್ಬೇಳೆ ನಾವೇ ಮಾಡಿಸೋದು, ತುಂಬ ಚೆನ್ನಾಗಿದೆ ಮನೇಲಿ ಮಾಡಿಸೋದು. ತಿನ್ ನೋಡಿ ಟೇಸ್ಟ್ ಮಾಡೋದಂತೆ ಕೊಡ್ಬೇಳೆ. ಟಿಕ್ಕಿಪುರಿನೂ ಅಷ್ಟೇ, ನಾವೇ ಮನೇಲೇ ಮಾಡ್ಕೋತೀವಿ. ಸೊ ಗೈಸ್, ನಮ್ಮ ಮುಂದೆ ಟಿಕ್ಕಿಪುರಿ ಇದೆ, ಬನ್ನಿ ಟೇಸ್ಟ್ ಮಾಡೋಣ. ಹೆಂಗ್ ಗೊತ್ತಾ, ಯೂಶಲಿ ನಾನು ಯಾವುದಾದ್ರೂ ಒಂದು ಚಾಟ್ಸ್ ಅಂಗಡಿಗೆ ಹೋದ್ರೆ ನಾನು ಪ್ರಿಫರ್ ಮಾಡೋ ಟಿಕ್ಕಿಪುರಿ, ಯಾಕಂದರೆ ನಂಗೆ ತುಂಬ ಇಷ್ಟ. ಬಟ್ ಇದು ಟೋಟಲಿ ಡಿಫ್ರೆಂಟ್ ಆಗಿದೆ. ನಾನು ಇದುವರೆಗೂ ಒಂದು ಸುಮಾರು ಕಡೆ ತಿಂದಿದ್ದೀನಿ, ಬಟ್ ಎಲ್ಲೂ ಈ ಥರ ಒಂದು ಟೇಸ್ಟಲ್ಲಿ ತಿಂದಿಲ್ಲ ನಾನು. ಸಕ್ಕದ ಇದೆ ಟೇಸ್ಟ್ ಮಾತ್ರ. ಅವ್ರೇನೇನು ಮಾಡಿದ್ದಾರೆ ಅದು ಒಂದೊಂದು ಟೇಸ್ಟು ತುಂಬ ರಿಚ್ ಆಗಿದೆ, ಸೂಪರ್ ಆಗಿದೆ. ಬನ್ನಿ ನೆಕ್ಸ್ಟ್ ಐಟಮ್ ಟ್ರೈ ಮಾಡೋಣ.
ಸೊ ನೆಕ್ಸ್ಟ್ ಏನು ಮಾಡ್ತಾ ಇದ್ದೀರಾ? ಬೇಲ್ಪುರಿ ಮಾಡಿ. ಬೇಲ್ಪುರಿ, ಓಕೆ. ಸೊ ಗೈಸ್, ಬೇಲ್ಪುರಿ ರೆಡಿ ಆಗ್ತಿದೆ, ನೋಡ್ತಾ ಇರ್ಬೋದು ನೀವು. ಈವ್ನಿಂಗ್ ಟೈಮ್ ಆರಾಮಾಗಿ ಬಂದು ಚಾಟ್ಸ್ ತಿನ್ಕೊಂಡು ಹೋಗ್ಬೋದು. ಕತ್ರುಗುಪ್ಪೆ ನಿಯರಲ್ಲಿರೋರು, ನಿಯರ್ ಬೈ ಇರೋರು, ಅಥವಾ ನೀವೆಲ್ಲಾದರೂ ದೂರ ಇದ್ದರೂ ಸಹ ಒಂದ್ಸಲಿ ಫ್ರೀ ಮಾಡ್ಕೊಂಡು ಬನ್ನಿ. ನಿಜ ಹೇಳ್ತೀನಿ, ಟ್ರಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ ಟೇಸ್ಟು. ನಾನು ಲೊಕೇಶನ್ ಎಲ್ಲ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇವ್ರ ನಂಬರ್ ಕೂಡ ಹಾಕಿರ್ತೀನಿ. ಇವರು ಯೂಶ್ವಲಿ ಓಪನ್ ಮಾಡೋ ಟೈಮ್ ಬಂದುಬಿಟ್ಟು 4 o'clockಿಂದ. ಎಷ್ಟೊತ್ತವರೆಗೂ ಇರ್ತೀರಾ ಸರ್? 4 o'clockಿಂದ 10 ಗಂಟೆವರೆಗೂ ಇರ್ತೀರಾ? ನೈಟ್ 10 ಗಂಟೆವರೆಗೂ ಇರ್ತಾರೆ. ಆರಾಮಾಗಿ ನೀವೆಲ್ಲಾದರೂ ಅಟ್ಲೀಸ್ಟ್ ಇಲ್ಲಿ ಬಿಗ್ ಬಜಾರ್, ಕತ್ರುಗುಪ್ಪೆ ಬಿಗ್ ಬಜಾರ್ ಎಲ್ರಿಗೂ ಗೊತ್ತು, ಅಲ್ಲಿ ಶಾಪಿಂಗ್ ಗಿಪ್ಪಿಂಗ್ ಏನಕ್ಕಾದರೂ ಬಂದರೆ ದಯವಿಟ್ಟು ಇಲ್ಲಿ ಬನ್ನಿ. ಹತ್ರನೇ, ನಿಯರ್ ಬೈ ಬಿಗ್ ಬಜಾರ್ ಹತ್ರನೇ ಬೇಲ್ಪುರಿ ರೆಡಿ ಆಗಿದೆ. ಸೊ ಈಗ ನಮ್ಮ ಮುಂದೆ ಇದೆ ಬೇಲ್ಪುರಿ, ಬನ್ನಿ ಟೇಸ್ಟ್ ಮಾಡೋಣ. ಸಖತ್ತಾಗಿದೆ. ಕೋಡುಬಳೆ, ನಿಪ್ಪಟ್ಟು, ಕಡಲೆಕಾಯಿ ಬೀಜ, ಆಮೇಲೆ ವೆಜಿಟೇಬಲ್ಸು ಎಲ್ಲ ಸಖತ್ತಾಗಿ ಟೇಸ್ಟ್ ಕೊಡ್ತಾಯಿದೆ. ಆಮೇಲೆ ಕೆಲವು ಸಡಿ ನಾನು ಬೇಲ್ಪುರಿ ತಿಂದಿದ್ದೀನಿ, ಮೆತ್ ಮೆತ್ತಾಗ್ಬಿಟ್ಟಿರುತ್ತೆ, ತಿನ್ನೋಕ್ಕೆ ಇಷ್ಟ ಆಗಲ್ಲ. ತುಂಬ ಪುರಿ ಕೂಡ ತುಂಬ ಕ್ರಿಸ್ಪಿಯಾಗಿದೆ, ಮಾಡೋ 2 ಮಿನಿಟ್ಸ್ ಆಯಿತು ಆದರೂ ಕೂಡ ಪುರಿ ಕ್ರಿಸ್ಪಿಯಾಗಿದೆ, ಇದೊಂದು ಒಳ್ಳೆ ವಿಷಯ. ಪಕ್ಕದ ಇದೆ ಗುರು, ಆರಾಮಾಗಿ ಬಂದು ತಿನ್ಕೊಂಡು ಹೋಗ್ಬೋದು. ಬನ್ನಿ, ನೆಕ್ಸ್ಟ್ ಏನು ಐಟಮ್ ರೆಡಿ ಆಗ್ತಿದೆ ನೋಡೋಣ. ಸೊ ಸರ್, ನೆಕ್ಸ್ಟ್ ಐಟಮ್ ಏನು ಮಾಡ್ತಾ ಇದ್ದೀರಾ? ಸಾರಿಗೆ ಮೊಳಕೆ, ಇದು ಬೇಲ್ಪುರಿ ಮಾಡ್ತಾ ಇದ್ದೀನಿ. ಹಾಂ, ನೆಕ್ಸ್ಟು ನಿಮ್ಗೆ ಮೊಳಕೆ ಕಾಳು ಮಸಾಲೆ. ಓಕೆ, ಯಾರೋ ಕಸ್ಟಮರ್ ಬಂದಿದ್ದಾರೆ. ಸೊ ಇವರು ರೆಗ್ಯುಲರ್ ಕಸ್ಟಮರ್ ಆ್ಯಕ್ಚುಲಿ ಇಲ್ಲಿ. ಬನ್ನಿ, ಇವ್ರ ಒಪಿನಿಯನ್ ಕೇಳೋಣ. ಸರ್, ಎಷ್ಟಲ್ಲಿ ಬಂದಿದ್ದಾರೆ ಲೆಕ್ಕ ಇಲ್ಲ ಅಂತ? ತುಂಬ ಬಂದಿದ್ದೀನಿ. ಹಾಂ, ನಾನು ಆಲ್ಮೋಸ್ಟ್ ಎಲ್ಲ ಕಡೆ ಹೋಗಿ ಬುಕ್ ಮಾಡ್ತೀನಿ. ಓಕೆ, ಅದು ಇಲ್ಲಿ ಮಾತ್ರ ಸೂಪರ್ ಆಗಿದೆ. ಓಕೆ, ಸ್ಪೈಸಿ ಆಗಿಲ್ಲ, ತುಂಬ ರುಚಿಯಾಗಿದೆ. ಹಾಂ, ಬೇರೆ ಕಡೆ ಹೋದ್ರೆ ಒಂದು ಸಿಕ್ಕಿ ತಿಂದರೆ ನೆಕ್ಸ್ಟ್. ಓಕೆ, ಫೈನ್. ಆದರೆ ಇಲ್ಲಿ ಮಾತ್ರ ಪದೇ ಪದೇ ಬರಬೇಕು, ತಿನ್ನಬೇಕು ಅನಿಸಿದೆ. ಬಟ್ ನಾನು ಗೊತ್ತಿರೋರೇನೆ, ನಾನು ಬಂದರೆ ಇಲ್ಲಿ ಪದೇ ಉತ್ಕೊ ಹೋಗ್ತೀನಿ. ನಮಗೆ ನಮ್ಮ ಫ್ಯಾಮಿಲಿ ಎಲ್ಲ ವಾರಕ್ಕೆ ಒಂದು ಸರ್ತಿ, ನಮಗೆ ಫ್ಯಾಮಿಲಿ ನಾನು ಬಂದೇ ಬರ್ತೀನಿ ಇಲ್ಲಿಗೆ. ಬಂದು ಹೋಗಲ್ಲ, ಇವರು ರೆಗ್ಯುಲರ್ ಕಸ್ಟಮರ್ ಆಗಿರೋವಂಥದ್ದು. ಬನ್ನಿ, ನೆಕ್ಸ್ಟ್ ಏನು ಮಾಡ್ತಾ ಇದ್ದಾರೆ ಅದ್ರ ಇದು ಮಾಡೋಣ. ಥ್ಯಾಂಕ್ ಯು ಸರ್. ಸೊ ನೆಕ್ಸ್ಟ್ ಏನು ಮಾಡ್ತಾ ಇದ್ದೀರಾ ಸರ್? ಮೊಳಕೆ ಕಾಳು ಮಸಾಲೆ ಮಾಡಿಸ್ಕೊಡ್ತಾ ಇದ್ದೀವಿ. ಓಕೆ, ವೆರಿ ಹೆಲ್ದಿ ಫುಡ್. ಸೊ ನೆಕ್ಸ್ಟ್ ನಮ್ಮ ಮುಂದೆ ಇದೆ ಮೊಳಕೆ ಕಾಳು ಮತ್ತು ಕಾರ್ನ್ ಮಸಾಲ. ಸೊ ಎರಡು ಕಾಂಬಿನೇಷನ್ ಹಾಕಿ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ಯಾರು ತಿನ್ಬೋದು ಅಂದರೆ, ನಮ್ಮ ಜಿಮ್ಮರ್ಸ್, ಜಿಮ್ ಬಿಲ್ಡರ್ಸ್ ಇರ್ತಾರಲ್ಲ, ಅವರು ಪಾಪ ಹಂಗೆ ತಿಂತಾರೆ, ಅವ್ರ ಕಷ್ಟ ನಂಗೆ ಗೊತ್ತು, ಹಂಗೆ ತಿನ್ನೋಕ್ಕಾಗಲ್ಲ. ಸೊ ಈ ಥರ ಯಾವಾಗೋ ಒಂದ್ಸಲ ರೇರಾಗಿ ಬಂದು ಅವರು ತಿನ್ನೋದ್ರಿಂದ ಅವ್ರಿಗೇನು ಫ್ಯಾಟ್ ಗೇನ್ ಆಗೋದಿಲ್ಲ, ಆಮೇಲೆ ಅವರು ಬಿಲ್ಡಿಂಗಿಗೂ ಬಾಡಿ ಬಿಲ್ಡ್ಗೂ ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳ್ತಾ ಬನ್ನಿ ಟೆಸ್ಟ್ ಮಾಡೋಣ. ಸಖತ್ತಾಗಿದೆ. ಕಾರ್ನ್ ಆಗಿರ್ಬೋದು, ಮೊಳಕೆ ಕಾಳು ಆಗಿರ್ಬೋದು, ಸೂಪರ್ ಆಗಿದೆ. ಹಂಗೆ ಖಾರ ಸ್ವೀಟು ಎರಡೂ ಸಿಗ್ತಾ ಇದೆ, ಸಖತ್ತಾಗಿದೆ. ಆ್ಯಕ್ಚುಲಿ ಅದು ಎರಡ್ರಿಗಿನ್ನ ಇದು ಸಖತ್ತಾಗಿದೆ. ವೀಡಿಯೋ ಮುಗಿದ್ಮೇಲೆ ಫುಲ್ ಖಾಲಿ ಮಾಡ್ತೀನಿ. ಓಕೆನಾ?
ಸೊ ಬನ್ನಿ ನೆಕ್ಸ್ಟ್ ಐಟಮ್ ನೋಡೋಣ. ನೆಕ್ಸ್ಟ್ ಏನು ಮಾಡ್ತಾ ಇದ್ದೀರಾ ಸರ್? ಸೊ ಇದು ಪೈನಾಪಲ್ ಮಿಕ್ಸ್, ಪೈನಾಪಲ್ ಮಸಾಲಾನ? ಓಕೆ, ಸೊ ಗೈಸ್ ಪೈನಾಪಲ್ ಮಸಾಲ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇವರು ಕೆಲವರೆಲ್ಲ ನೋಡಿರ್ತೀವಿ ನಾವು ಹಣ್ಣೆಲ್ಲ ಹಚ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತಾರೆ, ಬಟ್ ಇವರು ಆ ಥರ ಮಾಡೋದಿಲ್ಲ, ಫ್ರೆಶ್ ಆಗಿ ನಮ್ಮ ಮುಂದೆ ಹಚ್ಚಿಬಿಟ್ಟೆ ಮಾಡ್ತಾ ಇರ್ತಾರೆ. ನಾನು ಈಗಷ್ಟೇ ನನ್ನ ವೀಡಿಯೋಗೋಸ್ಕರ ಇವರೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಹಚ್ಕೊಂಡು, ಸುಮ್ಮನೆ ವೀಡಿಯೋ ಲೆಂತೇ ಹಾಕ್ಬಾರ್ದು ಅಂತ. ಸೊ ರೆಡಿ ಆಗ್ತಾ ಇದೆ ಪೈನಾಪಲ್ ಮಸಾಲ. ಪ್ಲೀಸ್ ಸರ್, ಈ ಐಟಮ್ಸ್ನೆಲ್ಲ ನೀವು ಹೆಂಗ್ ಮ್ಯಾನೇಜ್ ಮಾಡ್ತೀರಾ ಪ್ರತಿಯೊಂದು ಐಟಮ್? ಸರ್ ಡೈಲಿ ಬೆಳಗ್ಗೆ ಮಾರ್ಕೆಟ್ಗೆ ಹೋಗ್ತೀವಿ, ಕಲಾಸೆಪಳ್ಳೆ ಮಾರ್ಕೆಟ್ಗೆ. ನಮ್ಗೆ ಯಾವ ಐಟಮ್ ಬೇಕು, ಹೆಂಗ್ ಬೇಕು ಅದನ್ನ ತರ್ತೀವಿ, ನಾವು ಫ್ರೆಶ್ ಆಗಿ ತರ್ತೀವಿ, ತಂದ್ಬಿಟ್ಟು ಮನೇಲಿ ರೆಡಿ ಮಾಡ್ಕೊಂಡು ಸಾಯಂಕಾಲ ಬರ್ತೀವಿ. ನಾವು 20 ಐಟಮ್ ನಾಳೆ ಯಾವುದು ಇರಲ್ಲ ನಮ್ಮ ಹತ್ರ, ಅಂದ್ರೆ ಈಗ ಖಾಲಿ ಇದೀವಿ ಅಂತಂದ್ರೆ ಇವಾಗ ಕಮೆಂಟ್ಸ್ ಆಗಿರೋದು ಒಂದು 6 ಗಂಟೆಗೆ ರಸ್ ಆಯ್ತು ಅಂತಂದ್ರೆ 8:30-9 ಗಂಟೆವರೆಗೂ ರಸ್ ಆಗಿ ಇರುತ್ತೆ. ಎಷ್ಟೋ ಕಸ್ಟಮರ್ ಟೋಕನ್ ಸಿಸ್ಟಮ್ ಮಾಡಿ ಅಂತಾರೆ, ನಮ್ದು ಅವಾಗಿಂದ ಯಾವ ಕಸ್ಟಮರ್ಗೂ ಟೋಕನ್ ಮಾಡೋ ಅವಶ್ಯಕತೆ ಇಲ್ಲ, ಅವರೇ ಎಷ್ಟು ರೈಟು ಅಂತ ಹೇಳಿ ನಮ್ಗೆ ಕೊಟ್ಬಿಟ್ಟು ಹೋಗ್ತಾರೆ ಅಂತ ಒಳ್ಳೆ ಕಸ್ಟಮರ್ ರೆಗ್ಯುಲರ್. ಫೈನಲಿ ರೆಡಿ ಆಗಿದೆ ಪೈನಾಪಲ್ ಮಸಾಲ, ರೆಡಿ ಟು ಟೇಸ್ಟ್. ನೆಕ್ಸ್ಟ್ ನಮ್ಮ ಮುಂದೆ ಪೈನಾಪಲ್ ಮಸಾಲ ಇದೆ, ಬನ್ನಿ ಟೇಸ್ಟ್ ಮಾಡೋಣ. ಸಕಲಾಗಿದೆ ಫ್ರೂಟು, ಫ್ರೂಟ್ ಜೊತೆಗೆ ಮಸಾಲ ಮಿಕ್ಸ್ ಮಾಡಿದಾರಲ್ಲ ಇನ್ನೂ ಅಲ್ಟಿಮೇಟ್ ಆಗಿದೆ. ಬಂದಮೇಲೆ ಎಲ್ಲ ಟ್ರೈ ಮಾಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮನೆಗೆ ಕೂಡ ತೊಗೊಂಡೋಗಿ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಈ ಒಂದು ಪ್ರತಿಯೊಂದನ್ನು ಎಲ್ಲ ರೆಫರ್ ಮಾಡಿ. ಅಂಕಲ್ ಪಾಪ ತುಂಬ ಕಷ್ಟಪಟ್ಟು ಮಾಡ್ತಿದ್ದಾರೆ ಆಲ್ಮೋಸ್ಟ್ 20 ವರ್ಷದಿಂದ. ನೀವು ನೋಡ್ತಾ ಇರ್ತೀರಾ ಕೆಲವೊಂದೊಂದು ಅಂಗಡಿಯಲ್ಲೆಲ್ಲ ಮ್ಯಾಕ್ಸಿಮಮ್ ಅಂದರೆ 5 ಇಯರ್ಸ್ ಮೇಲೆ ಯಾರು 5 ಇಯರ್ಸ್ ಮೇಲೆ ಯಾರು ಮಾಡೋದಿಲ್ಲ, ಬಟ್ ಇದು ಗ್ರೇಟ್ ವಿಷಯ ಅಂತ ಹೇಳ್ಬೋದು. 20 ಇಯರ್ಸ್ ಅಲ್ಲೋವರೆಗೂ ನಡ್ಕೊಂಬರ್ತಾ ಇದ್ದಾರೆ. ಸೊ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಸೊ ಇಲ್ಲೇನಂದರೆ ಬರೀ ಚಾಟ್ಸ್ ಒಂದೇ ಅಲ್ಲ, ಇನ್ನೂ ಒಂದು ಮೈಂಡ್ ಬ್ಲೋಯಿಂಗ್ ವಿಷಯ ಇದೆ. ಬನ್ನಿ ಏನು ಅಂತ ತೋರಿಸ್ತೀವಿ ನಮ್ಮ ಜೊತೆಗೆ ಬನ್ನಿ.